ಅಲ್ಲಿ ರಾಮನು, ಎಲ್ಲಿ ಹನುಮನು ಅಲ್ಲಿ ರಾಮನು, ಎಲ್ಲಿ ರಾಮನು ಅಲ್ಲಿ ಹನುಮನು. ಹನುಮ ಜಯಂತಿ ಪ್ರಯುಕ್ತ ಈ ದಿನದ ಬೆಳಗ್ಗೆ 4:30 ಹೋಮ ಹವನಗಳು ನಡೆದವೆ. ಮತ್ತು ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಅನುಗ್ರಹದಲ್ಲಿ ಮತ್ತು ಡಾಕ್ಟರ್ ಪರಮಪೂಜ್ಯ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಅಮೃತಹಸ್ತದಿಂದ ಹೋಮವನ್ನು ನೆರವೇರಿಸಿಕೊಂಡಿರುತ್ತಾರೆ. ಹಾಗೂ ಪೂಜೆ ಅಭಿಷೇಕ ತಾವೇ ಸಹ ಕೈಯಿಂದ ಮಾಡಿರುತ್ತಾರೆ. ಹಾಗಾಗಿ ಈ ದಿನದ ಸಂಜೆ ರಾತ್ರಿ 9 ಗಂಟೆವರೆಗೂ ಭಜನೆ, ಪೂಜೆ, ಅಭಿಷೇಕ, ಅಲಂಕಾರಗಳು ಪ್ರತಿನಿತ್ಯ ಭಾನುವಾರದವರೆಗೂ ಪ್ರತಿನಿತ್ಯ ಬೆಳಗ್ಗೆ 6 ಗಂಟೆಗೆ ಅಭಿಷೇಕ, ಮಧ್ಯಾಹ್ನ 12 ಗಂಟೆಗೆ ಮಹಾಮಂಗಳಾರತಿ, ರಾತ್ರಿ 7:00 ಮಹಾಮಂಗಳಾರತಿ ಮತ್ತು 9 ಗಂಟೆಗೆ ರಾತ್ರಿ ಮಹಾಮಂಗಳಾರತಿ. ಹಾಗಾಗಿ ದೇವಸ್ಥಾನ ಮುಕ್ತಾಯವಾಗುತ್ತೆ. ಪ್ರತಿದಿನದಂತೆ ಪ್ರತಿನಿತ್ಯ ಶನಿವಾರ ಭಾನುವಾರದವರೆಗೂ ಪೂಜೆ, ಅಭಿಷೇಕ, ಭಜನೆ, ಹರಿಕತೆ, ಅನ್ನದಾಸೋಹ ಪರಮಪ್ಪ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಯವರ ಸಮ್ಮುಖದಲ್ಲಿ ನಡೀತಲೇ ಇರುತ್ತೆ. ಈ ಭಾನುವಾರ ವಿಶೇಷವಾದ ಜಾತ್ರಾ ಮಹೋತ್ಸವ ಇರುತ್ತೆ. ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ನಿರ್ಮಲಾನಂದ ಸ್ವಾಮಿಯವರ ಅನುಗ್ರಹದಿಂದ ಹಾಗೂ ಅವರ ಅಮೃತಹಸ್ತದಿಂದ ಆ ದಿನ ಕಡಲೆಕಾಯಿ ಪರಿಷೆ ಅಂದರೆ ರಥೋತ್ಸವ, ದೀಪೋತ್ಸವ, ಭಜನೆ, ಹರಿಕಥೆಗಳೆಲ್ಲ ನಡೀತಾನೆ ಇರ್ತವೆ.